ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ದೇವರನ್ನು ಹುಡುಕುವ ನಾವುಗಳು ಪಕ್ಕದಲ್ಲೇ ಇರುವ ಆ ದೇವರ ಮಡಿಲಲ್ಲಿ ಮಲಗಿದ್ದರೂ ದೇವರೆಂದು ತಿಳಿಯದ ನಾವು ತಾಯಿಗಿಂತ ಮಿಗಿಲಾದ ದೇವರು ಇಲ್ಲವೆನ್ನುವುದನ್ನು ತಿಳಿದಿದ್ದರೂ ಮರೆತು ಆಕೆಯನ್ನು ಕಡೆಗಾಲದಲ್ಲಿ ಸುಖವಾಗಿ ನೋಡಿಕೊಳ್ಳುವಲ್ಲಿ ನಿರ್ಲಕ್ಷಿಸುತ್ತಿದ್ದೇವೆ. ನಮ್ಮ ಬದುಕಿನ ದೇವರು ಅಡೆದು ಲೋಕವನ್ನು ತೋರಿಸಿದ ಅವ್ವನನ್ನು ಮೊದಲು ಪೂಜಿಸೋಣ. ನಂತರ ಉಳಿದ ದೇವರುಗಳು. ಆಕೆಯ ಬಗ್ಗೆ ಎಷ್ಟೇ ಹೇಳಿದರೂ ಸಾಲದು. ಬನ್ನಿ, ಅವ್ವನ ಕುರಿತಾದ ಒಂದು ಪುಟ್ಟ ಸ್ವರ್ಜಿತ ಕವನವನ್ನು ವಾಚಿಸುತ್ತೇನೆ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಮುಂದಿನ ಕವಿತೆಗೆ ಅನುವು ಮಾಡಿಕೊಡಿ. ಕವನದ ಶೀರ್ಷಿಕೆ: ಅವ್ವ ಬೇಡದೆ ಎಲ್ಲವನ್ನೂ ಕೊಡುವ ದೇವರು. ನನ್ನವ್ವನೆಂದರೆ ನನಗೆ ಕೇಳಿದ್ದೆಲ್ಲವನ್ನೂ ಕೊಡುವ ಅಕ್ಷಯ ಪಾತ್ರೆಯಾದವಳು. ತಾನು ತನ್ನ ಕುಟುಂಬದ ಚಾಕರಿ ಆಯಿತೆಂದು ಬದುಕಿದವಳು. ಹೊರ ಪ್ರಪಂಚದ ಅರಿವೇ ಇಲ್ಲದೆಯೂ ಸಂಸಾರ ನಿರ್ವಹಿಸಿದವಳು. ವಿದ್ಯೆ ಇಲ್ಲದೆಯೂ ಕುಟುಂಬ ಸರಿದೂಗಿಸುವ ಕಲೆಯುಳ್ಳವಳು. ಬೇಯಿಸಿ ಗಂಡ ಮಕ್ಕಳಿಗೆ ಉಣಿಸಿ ಮಿಕ್ಕರೆ ಅರೆಹೊಟ್ಟೆ ಉಂಡವಳು. ಸೂರ್ಯ ಹುಟ್ಟುವ ಮೊದಲೇ ಎದ್ದು ಸಂಸಾರಕ್ಕೆ ಜೀವ ತೇಯ್ದವಳು. ಮೊದಲು ನನಗಿರಲಿ ಎಂದು ಹೇಳಲಿಲ್ಲ ಎಂದು. ಅಪ್ಪನೆಂದರೆ ಪ್ರಾಣ ಅವಳಿಗೆ. ಮಕ್ಕಳು ಚೆನ್ನಾಗಿರಲೆಂದು ಪ್ರಾಣವನ್ನೇ ಬಿಡುವಳು. ವೃತ್ತಿಗೆ ನಿವೃತ್ತಿ ಎನ್ನುವ ತೆರೆ ಇಲ್ಲದ ಸಂಬಳ ರಹಿತ ಚಾಕರಿ ನನ್ನವ್ವಳದು. ಅಣ್ಣನ್ನು ಮುದುಕಿಯಾದರೂ ನೋವಿಂದ ಕರೆದರೆ ಕರಗಿ ನೀರಾಗುವಳು. ಕವಿತೆಯೊಂದರ ಬರೆದರೆ ಸಾಲದು. ಕವಿತೆಯೊಂದ ಬರೆದರೆ ಸಾಲದು. ಮಹಾಕಾವ್ಯಕ್ಕೂ ಮೀರಿದ ಮಹಾನಾರಿ. ಕಾಣದ ಭಗವಂತನನ್ನು ಪೂಜಿಸುವ ತಾಯಿಗರ್ಭದ ಶಿಶುಗಳೇ, ದೇವತೆಯ ಮಡಿಲಲ್ಲಿ ಮಲಗಿ ಮರೆತವರೇ, ತಿಳಿದುಕೊಳ್ಳಿ. ಅವ್ವನೆಂದರೆ ಬೇಡದೆ ಕಾಡದೆ ಎಲ್ಲವನ್ನೂ ಕೊಟ್ಟು ಕಣ್ಣೆದುರೇ ಇರುವ ದೇವರು. ನನ್ನವ್ವನೆಂದರೆ ಎಲ್ಲವೂ ಅವಳೇ, ನನ್ನದೆಲ್ಲವೂ ಅವಳದೇ. ನನ್ನವ್ವನೆಂದರೆ ಎಲ್ಲವೂ ಅವಳೇ, ನನ್ನದೆಲ್ಲವೂ ಅವಳದೇ. ಧನ್ಯವಾದಗಳು.